ಭೀಷ್ಮಕರಾಜತನಯೇ ಎನ್ನ ಬಾರನಿ ಬಾಮಿನೆ ಹೋಗ್ತೇನೆ ನಿನ್ನ ಪ್ರೇಮದ ಕರೆಯೋ ಕೇಳಿದಿತು ಹೃದಯವು ನಿನ್ನಡೆ ಧಾವಿಸಿತು ಬಾರನಿ ಬಾಮಿನೆ ಗೋಪಿನೆ ನಿನ್ನ ಪ್ರೇಮದ ಕರೆಯೋ ಕೇಳಿದಿತು ಹೃದಯವು ನಿನ್ನಡೆ ಧಾವಿಸಿತು ಕೊಳ್ಳಲು ವಿರಹದ ಗೀತೆಯ ಗುಡಿಸಿದೆ ಕೊಳ್ಳಲು ವಿರಹದ ಗೀತೆಯ ಗುಡಿಸಿದೆ ಕೊಳ್ಳಲು ವಿರಹದ ಗೀತೆಯ ಗುಡಿಸಿದೆ ಕೊಳ್ಳಲು ವಿರಹದ ಗೀತೆಯ ಪಲ್ಲವಿಯಲ್ಲೇ ಆಡುವೆನೋ ಆಡುವೆನೋ ರುಕ್ಮಿಣಿ ಪಲ್ಲವಿಯಲ್ಲೇ ಆಡುವೆನೋ ಆಡುವೆನೋ ಬಾರನಿ ಬಾಮಿನೆ ಹೋಗ್ಮಿನೆ ನಿನ್ನ ಪ್ರೇಮದ ಕರೆಯೋ ಕೇಳಿದಿತು ಹೃದಯವು ನಿನ್ನಡೆ ಧಾವಿಸಿತು ವಿಕಸಿತ ಸುಮಗಳ ಸುಮಕೋಮಲೆಯೇ ವಿಕಸಿತ ಸುಮಗಳ ಸುಮಕೋಮಲೆಯೇ ಆನಂದದ ನೆನಪು ಮೂಡಿರಲು ಆನಂದದ ನೆನಪು ಮೂಡಿರಲು ಭಾರತ ಸಮರ ರುಕ್ಮಿಣಿ ದೇವಿ ಭಾರತ ಸಮರ ಒದಗಿ ಬಂದಿಹುದೆಂದು ಹೌದು ರುಕ್ಮಿಣಿ ಭಾರತ ಸಮರ ಒದಗಿ ಬಂದಿಹುದೆಂದು ಭಾರತ ಸಮರ ಒದಗಿ ಬಂದಿಹುದೆಂದು ಹೊರುಗಲು ನಾನೀಗ ಧಾವಿಸಿ ಬಂದಿಗನೆ ಹೊರುಗಲು ನಾನೀಗ ಧಾವಿಸಿ ಬಂದಿಗನೆ ಬಾರನಿ ಬಾಮಿನೆ ಗೋಪಿನೆ ನಿನ್ನ ಪ್ರೇಮದ ಕರೆಯೋ ಕೇಳಿದಿತು ಹೃದಯವು ನಿನ್ನಡೆ ಧಾವಿಸಿತು ಸ್ವಾಮಿ ಹಾಗಾದರೆ ಯುದ್ಧ ನಿಶ್ಚಯವಾಯಿತು
ರುಕ್ಮಿಣಿ, ಹಾಗಾದರೆ ಯುದ್ಧವು ನಿಶ್ಚಯವಾಯಿತು. ನಾನು ಮೊದಲೇ ಹೇಳಲಿಲ್ಲವೇ ಯುದ್ಧವೆಂದರೆ ನಿಮ್ಮ ಹೃದಯ ನಲಿಯುವುದೆಂದು? ಉಪಾಯವಿಲ್ಲ ಪ್ರಿಯತಮೆ, ಯುದ್ಧವೆಂದು ಅನಿವಾರ್ಯ. ಅದರ ಯುದ್ಧದಲ್ಲಿ ಆದರೆ ಇದೆಂತಹ ಯುದ್ಧ? ವಿಶ್ವ ಸೃಷ್ಟಿಯಲ್ಲಿ ಎಲ್ಲಿಯೂ ನಡೆಯದ ಚಿತ್ಯ ಹತ್ಯಾಕಾಂಡ. ಒಂದು ಕಡೆ ಕೌರವರ 11 ಅಕ್ಷೋಣಿ ಸೈನ್ಯದಳ, ಮತ್ತೊಂದು ಕಡೆ ಪಾಂಡವರ 7 ಅಕ್ಷೋಣಿ ಸೈನ್ಯದಳ. ಈ ಯುದ್ಧವು ಮುಗಿದ ಮೇಲೆ ಮಾನವ ಜೀವರಾಶಿಯಲ್ಲಿ ಅದೆಷ್ಟು ಜನ ಜೀವಂತರಾಗಿ ಉಳಿಯುವರೋ? ಯುದ್ಧ ಯುದ್ಧ ಪ್ರಪಂಚದ ಅನಂತ ಪ್ರಳಯ, ಅಸೀಮ ಧ್ವಂಸ. ರುಕ್ಮಿಣಿ, ಪ್ರಭು, ಮಾನವ ಲೋಕವನ್ನು ಈ ಪ್ರಳಯ ವೃತ್ತದಿಂದ ರಕ್ಷಿಸು. ಆ ಧರ್ಮದ ಆಕ್ರಮಣದಿಂದ ಧರ್ಮವು ರೂಪುಗಿಡಲಿಕ್ಕೆ ಮತ್ತೊಮ್ಮೆ ಶಾಂತಿ ಸಂಧಾನಕ್ಕಾಗಿ ಪ್ರಯತ್ನಿಸಬಾರದೆ? ಮುರುಳಿಯ ಗಾನಕ್ಕೆ ಮನಸೋತಯ್ಯ, ಮುರುಳಿಯ ಗಾನಕ್ಕೆ ಮನಸೋತಯ್ಯ, ಎನ್ನ ಮನದಲ್ಲಿ ಆಸೆಯ ನೀ ತಂದೆಯ, ಮನದಲ್ಲಿ ಆಸೆಯ ನೀ ತಂದೆಯ, ಮುರುಳಿಯ ಗಾನಕ್ಕೆ ಮನಸೋದಯ. ಯಮುನಾ ತೀರಕ್ಕೆ ನೀರಾಧೆಯಾಗಿ, ರಾಧೆಯ ಮನಕ್ಕೆ ಗೋಪಾಲನಾಗಿ, ಯಮುನಾ ತೀರಕ್ಕೆ ನಾರಾಯಣೆಯಾಗಿ, ರಾಧೆಯ ಮನಕ್ಕೆ ಗೋಪಾಲನಾಗಿ, ನಿನ್ನಯ ಬಳಿಗೆ ಓಡೋಡಿ ಬಂದೆ, ನಿನ್ನಯ ಬಳಿಗೆ ಓಡೋಡಿ ನಾ ಬಂದೆ, ಮುರುಳಿಯ ಗಾನಕ್ಕೆ ಮನಗೋದಯ, ನನ್ನ ಮನದಲ್ಲಿ ಆಸೆಯ ನೀ ತಂದೆಯ, ಮನದಲ್ಲಿ ಆಸೆಯ ನೀ ತಂದೆಯ, ಮುರುಳಿಯ ಗಾನಕ್ಕೆ ಮನಗೋದಯ.
ಶಾಂತಿಯಿಂದ ಸೃಷ್ಟಿಯು ವಿಕಾಸವಾಗುವುದಿಲ್ಲ ಪ್ರೇತಮೆ. ಆರ್ಯಾವರ್ತಕ್ಕೆ ಈಗ ಪುರಾತನ ಅಳಿವೆ ನೂತನ ಆವಿಷ್ಕಾರ, ಯುದ್ಧವೊಂದು ಅವಶ್ಯಕ. ಆರ್ಯಾವರ್ತಕ್ಕೆ ಈಗ ಅಂತಹ ವ್ಯವಸ್ಥೆ ಉಂಟಾಗಿದೆ. ಅಭಿಮಾನ ಸುರಿಯಿಂದ ಪ್ರಮಕ್ತರಾದ ಕ್ಷತ್ರಿಯ ನರಾಡಿ ರಕ್ತಾದಿ ವೆಚ್ಚಿ ಅಧರ್ಮದ ಅಂಕುರವು ಕಾಣಿಸಿಕೊಂಡಿದೆ. ಅದನ್ನು ರಕ್ತಕ್ಷದಿಂದ ಸಂಪೂರ್ಣವಾಗಿ ನಾಶ ಮಾಡದ ಹೊರತು ಸೃಷ್ಟಿ ಶಾಂತಿಯಿಂದ ಸೃಷ್ಟಿ ವಿಕಾಸವಾಗುವುದಿಲ್ಲ ಪ್ರೇತಮೆ. ಪುರಾತನ ಅಳಿವೆ ನೂತನ ಆವಿಷ್ಕಾರ, ಯುದ್ಧವೆಂದು ಅವಶ್ಯಕ. ಅದರ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನು ನಿರ್ಮಿಸುವೆನು. ನನ್ನ ಸಮರಗೀತೆಯು ಮಾನವರಿಗೆ ಧರ್ಮದ ಪರಿಕಾಷ್ಠತೆಯನ್ನು ಬೋಧಿಸುವುದು. ಪೃಥ್ವಿಯ ಕಲುಷವನ್ನು ಕಳಿಸುವೆನು. ಕುರುಕ್ಷೇತ್ರದ ಧೂಳಿಯ ಒಂದೊಂದು ರಕ್ತ ಕಣವನ್ನು ರಕ್ತಕ್ಷಯದಿಂದ ಸಂಪೂರ್ಣವಾಗಿ ನಾಶ ಮಾಡಿ ಪುಣ್ಯವ ಬೀಜವನ್ನು ನೆಡುವೆನು. ಆ ಬೀಜವು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ರಾಜನೀತಿ ಮುಂತಾದ ಅನರ್ಘ್ಯ ಫಲಪುಷ್ಪಗಳನ್ನು ಜಗತ್ತಿಗೆ ಕೊಡುವುದು ರುಕ್ಮಿಣಿ. ಧರ್ಮರ ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ಫಲವಾಯ್ತ. ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯ್ತೆ. ಸಮರದಂಡದಿಂದೋ ಧರಣಿ ಪಪಹಾರಿಣಿ ಧರಣಿ ಪಪಹಾರಿಣಿ ಧರಣಿ ಪಪಹಾರಿಣಿ ಧರಣಿ ಪಪಹಾರಿಣಿ. ಕೌದೈದಯ ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯುದ್ಧ ಬಂದೊದಗಿ ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯುದ್ಧ ಮುಂದೊದಗಿ ಕರ್ಮಭೂಮಿ ಭಾರತವೋ ಧನ್ಯ ಮಾದುದೆ ದೇವಿ ಧನ್ಯ ಮಾದುದೆ. ಭಯವಿದೇಕೆ ಕಾಂತೆ ಶಾಂತೆ ಪ್ರೇಮ ಪೂರಿತೆ ಕಾಂತೆ ಪ್ರೇಮ ಪೂರಿತೆ ಪ್ರೇಮ ಪೂರಿತೆ ಪ್ರೇಮ ಪೂರಿತೆ. ಸ್ವಾಮಿ, ನಿಮ್ಮ ಸ್ಪರ್ಶ
ಸ್ಪರ್ಶವು ಮೃತ ಸಂಜೀವಿನಿ ಇದ್ದಂತೆ. ದೃಷ್ಟಿ ಮಾತ್ರದಿಂದ ಜಡ ಜಗತ್ತನ್ನು ಜೀವಂತವಾಗಿ ಮಾಡಬಲ್ಲೆ ನೀನು. ಅದನ್ನಳಿದು ಈ ರಕ್ತಪಾತದ ಅವಶ್ಯಕತೆ ಆದರೂ ಏಕೆ? ರುಕ್ಮಿಣಿ, ಕಾಳಸರ್ಪವು ಕಚ್ಚಿದವರನ್ನು ಮೃತ್ಯುವಿನ ರಕ್ಷಿಸಬೇಕಾದರೆ ವಿಷಸ್ಪರ್ಶವಾದ ಅವಯವನ್ನು ಛೇದಿಸದ ಹೊರತು ಮತ್ತಾವ ಉಪಾಯವಿಲ್ಲ ಪ್ರೇಯಸಿ. ಆರ್ಯಾವರ್ತಕೆಗೀಗ ಅಂತಹ ವ್ಯವಸ್ಥೆ ಉಂಟಾಗಿದೆ. ಅಭಿಮಾನ ಸುರೆಯಿಂದ ಪ್ರಮತ್ತರಾದ ಕ್ಷತ್ರಿಯರ ನರನಾಡಿಯಲ್ಲಿ ರಕ್ತಾದಿತ್ಯ ಹೆಚ್ಚಿ ಅಧರ್ಮದ ರೋಗವು ಕೊಂಡಿದೆ. ಅದನ್ನು ರಕ್ತಕ್ಷಯದಿಂದ ಸಂಪೂರ್ಣವಾಗಿ ನಾಶ ಮಾಡದ ಹೊರತು ಧರ್ಮ ಸಂಸ್ಥಾಪನೆಯಾಗುವುದಿಲ್ಲ ಪ್ರೇಯಸಿ. ಪ್ರಾಣೇಶ್ವರ, ಇಷ್ಟೊಂದು ಜನರ ಮರಣದಿಂದ ಧರ್ಮವು ಸ್ಥಾಪನೆಯಾಗುವುದೇ ಆದರೆ ಅಂತಹ ಧರ್ಮಕ್ಕೆ ನನ್ನ ಧಿಕ್ಕಾರವಿರಲಿ. ನೀನು ಮತ್ತೊಂದು ಬಾರಿ ಶಾಂತಿ ಸಂಧಾನಕ್ಕಾಗಿ ಪ್ರಯತ್ನಿಸು. ಈ ಘೋರ ಹತ್ಯಾಕಾಂಡವು ನಿಲ್ಲಲಿ. ರುಕ್ಮಿಣಿ, ನಿನ್ನ ಮಾತಿನಂತೆ ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸುವೆನು. ಆದರೆ ನನ್ನ ಈ ಕೊನೆಯ ಪ್ರಯತ್ನವೂ ಸಹ ವಿಫಲವಾಗುವುದು ಪ್ರೇಯಸಿ. ಮತ್ತೊಮ್ಮೆ ಪ್ರಯತ್ನಿಸಿ ನೋಡಿ ಸ್ವಾಮಿ, ಸಫಲವೇ ಆಗುವುದು. ಬಾಬಾರೆ ಪ್ರೇಮವಲ್ಲಿ ಪ್ರೇಮ ಗಂಧ ಚೆಲ್ಲಿ ಆಡು ಬಾನಂದದಲ್ಲಿ ನೀ ಪ್ರೇಮ ರಾಗದಲ್ಲಿ. ಬಾಬಾರೆ ಪ್ರೇಮವಲ್ಲಿ ಪ್ರೇಮ ಗಂಧ ಚೆಲ್ಲಿ ಆಡು ಬಾನಂದದಲ್ಲಿ ನೀ ಪ್ರೇಮ ರಾಗದಲ್ಲಿ. ಕ್ಷಣವೇ ನಾ ಸೋತು ಹೋದೆನೋ ಪಾಲ್ಗಡಲ ಕಣ್ಯ ನಿನ್ನ ಮನಸಾರ ವರಿಸಿದೆನೋ. ನಿನ್ನನ್ನು ಕಂಡ ಕ್ಷಣವೇ ನಾ ಸೋತು ಹೋದೆನೋ ಪಾಲ್ಗಡಲ ಕನ್ಯ ನಿನ್ನ ಮನಸಾರ ವರಿಸಿದೆನು. ಪ್ರೇಮ ಬಾಮೆಯೇ ಶ್ರೀಧರನ ಸಿರಿಲತೆಗೆ ಪ್ರೇಮ ಬಾಮೆಯೇ ಮಾಧವನ ಸಿರಿಲತೆಗೆ ಆನಂದವ ನೀಡುವ ರುಕ್ಮಿಣಿ. ಸ್ವಾಮಿ, ಆನಂದವ ನೀಡುವ ಬಾಬಾರೆ ಪ್ರೇಮವಲ್ಲೇ ಪ್ರೇಮ ಗಂಧ ಆಡು ಬಾನಂದದಲ್ಲಿ ನೀ ಪ್ರೇಮ ರಾಗದಲ್ಲಿ. ನಿನ್ನಾಸೆಯಂತೆಯೇ ನೀಡುವೆನು ನಾವರವ ನನ್ನಾಸೆಯಂತೆಯೇ ನೀಡುವೆಯ ನೀವಲವ.
ಪ್ರೇಮ ಭಾವೆಯೇ ಮಾಧವನ ಸಿರಿಲತೆಗೆ ಆನಂದವ ನೀಡುವ ಸ್ವಾಮಿ ಆನಂದವ ನೀಡುವ ಬಾಬಾರೆ ಪ್ರೇಮವಲ್ಲಿ ಪ್ರೇಮ ಗಂಧ ಚೆಲ್ಲಿ ಆಡುವ ನಂದದಲ್ಲಿ ನೀ ಪ್ರೇಮ ರಾಗದಲ್ಲಿ ಸ್ವಾಮಿ ನಿನ್ನ ಸಂಗದಲ್ಲಿ ಮೈ ಮರೆತು ಹೋದೆನು ಆ ಆ ಆ ಪ್ರಿಯಾ ಮನಸಾರಿ ವರಿಸಿಹ ನಿನ್ನ ಮನದಿ ತುಂಬಿಕೊಂಡೆ ಸ್ವಾಮಿ ನಿನ್ನ ಸಂಗದಲ್ಲಿ ಮೈ ಮರೆತು ಹೋದೆನು ಬಾಬಾರ ರಾಜನೇ ಈ ಪ್ರಿಯಳ ಸಿರಿಧರನೇ ಪ್ರಿಯಾ ಅಲ್ಲವೇ ಬಾಬಾರ ರಾಜನೇ ಈ ಪ್ರಿಯಳ ಶ್ರೀಧರನೇ ಆನಂದವ ನೀಡುವ ಸ್ವಾಮಿ ದೇವಿ ಆನಂದವ ನೀಡುವ ಪ್ರಿಯಾ ಬಾಬಾರು ಪ್ರೇಮ ದೇವ ಭಾಯನ ಭಾಗ್ಯದೈವ ನಿಮ್ಮನ್ನು ವರಿಸಿಹ ನಾಧನ್ಯಳಾದೆ ನಿಮ್ಮನ್ನು ವರಿಸಿಹ ನಾನು ನಾಧನ್ಯಳಾದೆ ನನ್ನ ಭಾರತ ಯಾತ್ರೆಯು ಸಫಲವಾಯಿತು. ಕೃಷ್ಣನು ನನ್ನ ಪಕ್ಷವನ್ನು ವಹಿಸದೇ ಇದ್ದರು ಮಧ್ಯಾಹ್ನ ಬಲವುಳ್ಳ ಬಲರಾಮ ದೇವರ ಸಹಿತ 11 ಅಕ್ಷೋಹಿಣಿ ಸೈನ್ಯಗಳ ನನ್ನ ಪಕ್ಷವಾಯಿತು. ಹೆಲವೋ ದ್ವಿತೀಯ ಪಾಂಡವ ಭಾರ್ಗರವು ಬರುತ್ತಿರುವ ಮುಂದಿನ ಮಹಾಯುದ್ಧದಲ್ಲಿ ಏ ನನ್ನ ಕತ್ತಿಯಿಂದ ನಿನ್ನ ಹೊಡಲನ್ನು ಸೀಳಲು ಈ ನನ್ನ ಉಕ್ಕಿನ ಬಾಹುಗಳು ಏಕೆ ನಲಿಯುತ್ತಿರುವವು. ಅಸ್ಥಿರಾವತಿಯ ರತ್ನ ಸಿಂಹಾಸನವು ನನ್ನ ಕೈವಶವಾಗಬೇಕು. ಈ ಅಖಂಡ ಭರತ ಖಂಡವೇ ನನ್ನ ವಶವಾಗಬೇಕು ಮತ್ತು ರತ್ನ ವಜ್ರ ವೈಡೂರ್ಯಗಳಿಂದ ಕಂಗೊಳಿಸುತ್ತಿರುವ ಆ ಮಣಿಮಕುಟವು ಸದಾ ನನ್ನ ಮಸ್ತಕದಲ್ಲಿ ರಾರಾಜಿಸುತ್ತಿರಬೇಕು. ಸದಾ ನನ್ನ ಮಸ್ತಕದಲ್ಲಿ ರಾರಾಜಿಸುತ್ತಿರಬೇಕು. ಇದಕ್ಕೆ ಯಾರಾದರೂ ಅಡ್ಡ ಬಂದರೆ ಅಖಂಡ ಭರತ ಖಂಡದಲ್ಲಿ ಈ ಚಂದ್ರಕುಲ ಚಕ್ರೇಶ್ವರನ ಗದ ಪತಾಕೆಯು ಹೋರಾಡುತ್ತಿರಬೇಕು. ಮುಂದಿನ ಸಮರಾಂಗಣದಲ್ಲಿ ಸಿಕ್ಕ ಏಡಿ ಪಾಂಡವರ ಆರ್ತಧ್ವನಿಯ ಹಾರಾಟ ಚೀರಾಟ ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿದು ಇದು ಶುದ್ಧ ಕ್ಷೇತ್ರ, ಇದು ಧರ್ಮಕ್ಷೇತ್ರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿದು ಇದು ಶುದ್ಧ ಕ್ಷೇತ್ರ, ಇದು ಧರ್ಮಕ್ಷೇತ್ರ.
ಕೃಷ್ಣನಿಂದ ಪಡೆದಲೆಂದು ಜಾದವ ಸೈನ್ಯ ಧ್ವಂಸ ಮಾಡಿ ಬಿಡುವೆ ಪಾಂಡವ ಸೈನ್ಯ. ಆ ಕೃಷ್ಣನಿಂದ ಪಡೆದಲೆಂದು ಜಾದವ ಸೈನ್ಯ ಧ್ವಂಸ ಮಾಡಿ ಬಿಡುವೆ ಪಾಂಡವ ಸೈನ್ಯ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಶುದ್ಧ ಕ್ಷೇತ್ರ, ಇದು ಧರ್ಮಕ್ಷೇತ್ರ. ಆತ ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರು ಶಲ್ಲ ಶಕುನಿ ಸೈನ್ಯವೋ ದಿಗ್ಬಹರವೀರ. ಆತ ಭೀಷ್ಮ ಖ್ಯಾತ ಅಶ್ವತ್ಥಾಮರು ಶಲ್ಲ ಶಕುನಿ ಸೈನ್ಯವೋ ಸಮರವೀರರು. ಭೀಮನನ್ನು ಚೀಳಿ ಬಿಡುವ ನನ್ನ ತಮ್ಮನು ಆತನ ಶಿವ ಆರಿಸುವ ವೀರಗಣ್ಣನು. ಆ ಭೀಮನನ್ನು ಚೀಳಿ ಬಿಡುವ ನನ್ನ ತಮ್ಮನು ಆತನ ಶಿವ ಆರಿಸುವ ವೀರಗಣ್ಣನು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಶುದ್ಧ ಕ್ಷೇತ್ರ, ಇದು ಧರ್ಮಕ್ಷೇತ್ರ, ಇದು ಕ್ಷೇತ್ರ. ಅಂಧಕಾರವನೆಲ್ದಿಗೆ ನೀಗುವೆಯೋ ಲೋಕ ಬಾಂಧವ. ಏನಾಗಿ ಜನಿಸಿದರು ಹೆಣ್ಣಿನ ಜನ್ಮ ಬೇಡವೋ. ಕೃಷ್ಣ ಓ ದೀನ ಬಾಂಧವ ಜ್ಞಾನದಯ ಸಿಂಧು. ಓ ದೀನ ಬಾಂಧವ ಜ್ಞಾನದಯ ಸಿಂಧು. ಕ್ಷೀಣವಾದುದು ಅಂತಃಕರಣ ಚೋಣಿಯೋ ಜೀವಿಪುದಂತು ನಾ. ಕ್ಷೀಣವಾದುದು ಅಂತಃಕರಣ ಚೋಣಿಯೋ ಜೀವಿಪುದಂತು ನಾ. ಓ ದೀನ ಬಾಂಧವ ಜ್ಞಾನದಯ ಸಿಂಧು. ತನುವು ನೀನೆ ಮನವು ನೀನೆ ಮಾನ ಪ್ರಾಣ ಸಮಸ್ತವು ನೀನೆ. ಕೃಷ್ಣ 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 ತನುವು ನೀನೆ ಮನವು ನೀನೆ ಮಾನ ಪ್ರಾಣ ಸಮಸ್ತವು ನೀನೆ. ಕೆರಳಿ ತನ್ನ ಕೇಶರಾಶಿ ದುರುಳ ಹೃದಯ ರಕ್ತ ಭಯ ಕಾಳ ಸರ್ಪದಂತೆ ಹೆಡೆ ಚಾಚಿ ನಿಂತಿದೆ. ಸಂಧಿಯನ್ನು ಸಮಾಪ್ತಿಗೊಳಿಸಿ ಘೋರ ಯುದ್ಧ ಆಹ್ವಾನಿಸಿ. ಕೃಷ್ಣ ಸಂಧಿಯನ್ನು ಸಮಾಪ್ತಿಗೊಳಿಸಿ ಘೋರ ಯುದ್ಧ ಆಹ್ವಾನಿಸಿ.
ಏಕೆ ಚಿಂತಿಸುತ್ತಿರುವೆ? ಚಿಂತಿಸಬಾರದು ದ್ರೌಪದ. ಏತಕ್ಕೆ ಚಿಂತಿಪೆ ದ್ರುಪದ ಕುಮಾರಿಯೇ ಅಂತಲೇ ಏತಕ್ಕೆ ಚಿಂತಿಪೆ ದ್ರುಪದ ಕುಮಾರಿಯೇ ಕೈರಿಸುತ್ತ ಪವಲಾಲನ ಮಣಿಯೇ ಸೈರಿಸುತ್ತ ಪವಲಾಲನ ಮಣಿಯೇ ಏತಕ್ಕೆ ಚಿಂತಿಪೆ ದ್ರುಪದ ಕುಮಾರಿಯೇ ಪಂಚ ಪಾಂಡವರ ಅರಸಿ ಎನಿಸಿ ದೇವಿ ಪಂಚ ಪಾಂಡವರ ಅರಸಿ ಎನಿಸಿ ಮನದೋಳಿ ದುಃಖಿಪುದು ತರವೇ ಮನದೋಳಿ ಶ್ರೀಕರಿ ಆಜ್ಞೆಯ ಮೀರಿ ನಡೆದರೆ ಶ್ರೀಕರಿ ಆಜ್ಞೆಯ ಮೀರಿ ನಡೆದರೆ ಬರುವುದು ಯಮಗೆ ಅಪಕೀರ್ತಿಯು ದೇವಿ. ಬರುವುದು ಯಮಗೆ ಅಪಕೀರ್ತಿಯು ದೇವಿ. ಏತಕ್ಕೆ ಚಿಂತಿಪೆ ದ್ರುಪದ ಕುಮಾರಿಯೇ ಸೈರಿಸುತ್ತ ಪವಲಾಲನ ಮಣಿಯೇ ಏತಕ್ಕೆ ಚಿಂತಿಪೆ ದ್ರುಪದ ಕುಮಾರಿಯೇ. ಪಾಂಚಾಲಿ ನಡೆದು ಹೋದ ದುರ್ಘಟನೆಗಳನ್ನು ಹಗಲಿರುಳು ನೆನೆದು ಏಕೆ ಈ ರೀತಿ ನಿನ್ನ ಮನಸ್ಥೈರ್ಯವನ್ನು ನಾಶ ಮಾಡಿಕೊಳ್ಳುತ್ತಿರುವೆ? ನಿನ್ನ ಬಹುಕಾಲದ ಚಿಂತೆ ಬಹು ಬೇಗ ಈಡೇರುವ ಕಾಲ ಸನ್ನಿಹಿತವಾಗುತ್ತಿರುವುದು. ಶಾಂತಳಾಗು ಪಾಂಚಾಲಿ. ಶಾಂತಿ ಶಾಂತಿ ಶಾಂತಿ. ಇನ್ನೂ ಬಿಟ್ಟಿಲ್ಲವೇನ ಇನ್ನ ಹುಚ್ಚುತನದ ಭ್ರಾಂತಿ. ವಿಧದ ಕಡ್ಡಾಯವನ್ನು ತಿಳಿಸಿ ನಮ್ಮವರನ್ನು ಕೊಲ್ಲಲಿಲ್ಲ ಅಯವಂಚಕರೊಡನೆ ನಮಗೆ ಶಾಂತಿ. ಘೋರ ಕಷ್ಟಪಡಲಿಲ್ಲದೆ ಯುದ್ಧದಲ್ಲಿ ನಮ್ಮ ಸಿರಲ್ಲೆಲ್ಲ ಅಪಹರಿಸಿ ಏಕವಸ್ತ್ರಧಾರಣೆಯಾದ ಓಂ ಚೋಲಿ ಮುಡಿಯನ್ನು ತಂದರಲ್ಲ ಆ ಏಡಿ ದುಶ್ಯಾಸನ ಹೋಗಲು ಶಾಂತಿ. ನೆರೆದ ಸಭಾಮಧ್ಯದಲ್ಲಿ ಓಂ ಚೋಲಿ ನನ್ನ ತೊಡೆಯನ್ನೆಲ್ಲ ಕರಿಸು ಎಂದು ತೊಡೆ ತಟ್ಟಿಬಿಡಲ್ಲ ಆ ಹುಟ್ಟುಕೋಡ ನಮಗ ಹೋಗಲು ಶಾಂತಿ. ಅರಣ್ಯ ಮುಖಗಳಂತೆ 12 ವರ್ಷ ವನವಾಸ 1 ವರ್ಷ ಜ್ಞಾತವಾಸವನ್ನು ಕಳೆದವಲ್ಲ ಆಗಲೂ ಶಾಂತಿ ಈಗಲೂ ಶಾಂತಿ. ಅಗ್ರಜ ಅದನ್ನೆಲ್ಲ ಸ್ಮರಿಸಿ ಫಲವಿಲ್ಲ. ವೈರಿ ಗುರುಕುಲ ಹತಮರನು ವಧಿಸುವನು ತೆರಿಯಂ ನೆರೆದು ದುರಹಂಕಾರದೆ ತೆರಿಯಂ ನೆರೆದು ದುರಹಂಕಾರದೆ ಗಳಿಸುವರ ಸೊಕ್ಕಿ ನಿಲ್ಲರು. ವೈರಿ ಗುರುಕುಲ ಹತಮರನು ವಧಿಸುವನು ಹರಿದರಂಬುವ ಹತ್ತರ ಇಲ್ಲದ ಸೊಕ್ಕಿದ ಕುರುಡರ ಕುಂಡಿಗಳ ಹರಿದರಂಬುವ ಹತ್ತರ ಇಲ್ಲದ ಸೊಕ್ಕಿದ ಕುರುಡರ ಕುಂಡಿಗಳ ಪಕ್ಕದವೆಲ್ಲವ ಬಂಚಿತು ನಮಗ ನ್ಯಾಯವೇ ಬೀಳದ ಕದರ ಪಕ್ಕದವೆಲ್ಲವ ಬಕ್ಷಿಸಿ ನಮಗ ನ್ಯಾಯವೇ ತೆಗೆದ ಕದರ ಲೆಕ್ಕಿಸದೆ ಪಕ್ಕದಗಿಸಿ ಮಣ್ಣುಕ್ಕಿದ ದುರ್ಬಲನೆಗೆ ಲೆಕ್ಕಿಸದೆ ಪಕ್ಕದಗಿಸಿ ಮಣ್ಣುಕ್ಕಿದ ದುರ್ಬಲನೆಗೆ ಕವಯಲು ಭಕ್ತಿಯ ಗರ್ವದಿ ಜರಿದ ಕವಯಲು ಭಕ್ತಿಯ ಗರ್ವದಿ ಜರಿದ ಮೂರ್ತನವರೇನಾರು ಬಲ್ಲದು.
ನಿನಗೆ ಶಾಂತಿ ಇಲ್ಲ ಅಗ್ರಜ. ಐ ಬಿಡು ಕೋಪವ ಮನದೇ ಅನುಜ, ಬಿಡು ಕೋಪವ ಮನದೇ. ಬಿಡು ಕೋಪವ ಮನದಿ ಅನುಜ, ಬಿಡು ಕೋಪವ ಮನದಿ. ಭೀಮಸೇನ ಹುಡುಗಿ ಸಮರ ಬಯಸುವುದನುಚಿತ. ಅಂಜಲಿ ಹುಡುಗಿ ಸಮರ ಬಯಸುವುದನುಚಿತ. ಬಿಡು ಕೋಪವ ಮನದಿ ಅನುಜ, ಬಿಡು ಕೋಪವ ಮನದಿ. ಭೀಮಸೇನ ಒಡದಿ ಪಾಂಚಾಲಿಯ ತಿರುಮುಡಿ ಶಾಪವು. ಒಡದಿ ಪಾಂಚಾಲಿಯ ತಿರುಮುಡಿ ಶಾಪವು ಗುರು ಸಂಜಾತರ ನರಳಿಸದಿರುವುದೇ. ಗುರು ಸಂಜಾತರ ನರಳಿಸದಿರುವುದೇ. ತಳಿದವರು ಮುಂದೆ ಬಾಳಿಗರು ಎಂಬ, ತಳಿದವರು ಮುಂದೆ ಬಾಳಿಗರು ಎಂಬ ಹಿರಿಯರ ವಾಣಿಯ ಮರೆಯುವುದನುಚಿತ. ಹಿರಿಯರ ವಾಣಿಯ ಮರೆಯುವುದನುಚಿತ. ಬಿಡು ಕೋಪವ ಮನದಿ ಅನುಜ, ಬಿಡು ಕೋಪವ ಮನದಿ. ಸಹೋದರ ಭೀಮಸೇನ, ನಿನ್ನ ಹೃದಯಾಂತರಾಳದಲ್ಲಿ ಆಗುತ್ತಿರುವ ಭೀಕರ ಹೋರಾಟವನ್ನು ನಾನು ಬಲ್ಲೆ. ಆದರೆ ಪಾಂಡವರ ಅಭಯದಾತನಾದ ಶ್ರೀಕೃಷ್ಣ ಪರಮಾತ್ಮನು ತಮ್ಮ ಪಕ್ಷವನ್ನು ವಹಿಸಿದನೆಂದು ಈಗಾಗಲೇ ದೂತನು ಸಮಾಚಾರವನ್ನು ತಂದನಲ್ಲವೇ? ಇನ್ನೇನು ಅರ್ಜುನನೊಡನೆ ಪರಮಾತ್ಮನ ಆಗಮನವಾಗುವುದು. ಬಂದ ನಂತರ ಮುಂದಿನ ಕಾರ್ಯವನ್ನು ಆಲೋಚಿಸೋಣ. ದೇವಾ ನಿ ದಯ ತೋರಿ ಬಾ, ದೀನರ ದಾತ ದೇವಾ ನಿ ದಯ ತೋರಿ ಬಾ. ದೇವಾ ನಿ ದಯ ತೋರಿ ಬಾ, ದಾತ ದೇವಾ ನಿ ದಯ ತೋರಿ ಬಾ. ಕೃಷ್ಣ ಕೃಷ್ಣ ಪರಮಾತ್ಮ ಸಮ್ಮತಿದಾತ ಸುಜನ ಸಂಪ್ರೀತ. ಸಮ್ಮತಿದಾತ ಸುಜನ ಸಂಪ್ರೀತ. ಭಾವಾತೀತ ಭಾಗ್ಯ ವಿಧಾತ. ಭಾವಾತೀತ ಭಾಗ್ಯ ವಿಧಾತ. ದೇವಾ ನಿ ದಯ ತೋರಿ ಬಾ, ದೀನರ ದಾತ ದೇವಾ ನಿ ದಯ ತೋರಿ ಬಾ. ಅನುದಿನ ನಿಮ್ಮ ಗಣಪಾದವನ, ಅನುದಿನ ನಿಮ್ಮ ಗಣಪಾದವನ.
ಅನುದಿನ ನಿಮ್ಮ ಗಣಪಾದವನ ಕನಸು ಮನಸ್ಸಿನದು ಧ್ಯಾನಿಪೆನಯ್ಯ. ಕನಸು ಮನಸ್ಸಿನದು ಧ್ಯಾನಿಪೆನಯ್ಯ. ದೇವ ನಿದಯ ತೋರಿಬಾ ದೀನರ ದಾತ ದೇವ ನಿದಯ ತೋರಿಬಾ ದಯ ತೋರಿಬಾ ದಯ ತೋರಿಬಾ. ಪರಮಾತ್ಮ ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನನಾದ ಪುರುಷೋತ್ತಮ, ನಮ್ಮ ಮೊರೆ ಆಲಿಸಿ ನಮ್ಮ ಪಕ್ಷವನ್ನು ವಹಿಸಿದೆಯಾ ದೇವ. ದೇವದೇವ, ನೀವು ನಮ್ಮ ಮೇಲಿಟ್ಟಿರುವ ಪ್ರೀತಿಯು ಅಪಾರವಾದುದು. ಧರ್ಮನಂದನ, ನನ್ನನ್ನು ಇಷ್ಟೊಂದು ಹೊಗಳುವೆ ಏಕೆ? ಕರ್ತವ್ಯ ಪರಿಪಾಲನೆಯೇ ನನ್ನ ಮುಖ್ಯ ಉದ್ದೇಶ. ಅದು ಆಗಿರಲಿ, ತಮಗೆ ಬರಬೇಕಾದ ಅರ್ಧ ರಾಜ್ಯದ ವಿಚಾರವಾಗಿ ಯಾವ ನಿರ್ಧಾರವನ್ನು ಕೈಗೊಳ್ಳುವೆ? ಪರಮಾತ್ಮ, ಅಸ್ಥಿರವಾದ ರಾಜ್ಯದಾಸೆಗಾಗಿ ಸಕಲ ಬಂಧು ಬಾಂಧವರನ್ನು ಕಳೆದುಕೊಳ್ಳುವುದರಿಂದ ಯಾವ ಪ್ರಯೋಜನವೂ ಕೃಷ್ಣ? ಉಭಯರೂ ಶಾಂತಿಯಿಂದ ಬಾಳುವುದು ಉಳಿತಲ್ಲವೇ ಪ್ರಭು? ಅಂದರೆ ನಿನ್ನ ಮಾತಿನ ಅರ್ಥ? ಪರಮಾತ್ಮ, ಸಮರವನೊಲ್ಲೆನಯ್ಯ ಸಿರಿ ಸಂಪದದಾಸೆಗಾಗಿ. ಪರಮಾತ್ಮ, ಸಮರವನೊಲ್ಲೆನಯ್ಯ ಸಿರಿ ಸಂಪದದಾಸೆಗಾಗಿ. ಮುರಾರಿ ಮಹಿಪನಾಗಿ ಪಾಪದವರೆಯ ಧರಿಸೆನಯ್ಯ ಶಿರದಲ್ಲಿ. ಬಂಧು ಬಾಂಧವ ರಕ್ತದಿಂಬಿಂದ ಅಪವಿತ್ರ ಭೂಮಾತೆಯನ್ನು ಪವಿತ್ರಗೊಳಿಸಲೆಂತೂ ಮುಂದೆ ಘೋರ ಹತ್ಯೆಯ ನಿರೀಕ್ಷಿಸೆ ಸಹಿಸೆನೆ ದಿಟದಿ. ತೆರಳು ಸಂದಿಗೆ ಆಪತ್ ಬಂದುವೆ ಕರ ಮುಗಿದು ಬೇಡುವೆನು ಕೃಷ್ಣ. ಪರಮಾತ್ಮ, ಕಾಳಗ ಗೈವುದು ಅಸಮತವೇ ನನಗೆ. ಪರಮಾತ್ಮ, ಧರ್ಮನಂದನ, ಕಾಳಗ ಗೈವುದು ಅಸಮತವೇ ನನಗೆ. ಕಾಳಗ ಗೈವುದು ಅಸಮತವೆನಗೆ ಚಾಳಿಸಬೇಡೆನ್ನ ಬೇಡುವೆ ದೇವ. ಚಾಳಿಸಬೇಡೆನ್ನ ಬೇಡುವೆ ದೇವ. ಶಾಂತಿಯಿಲ್ಲದಲ್ಲಿ ರಾಜ್ಯವ ಪಡೆವೆ. ಶಾಂತಿಯಿಲ್ಲದಲ್ಲಿ ರಾಜ್ಯವ ಪಡೆವೆ. ಅಂದವ ಮಾಡೆನ್ನ ಬೇಡುವೆ ದೇವ. ಅಂದವ ಮಾಡೆನ್ನ ಬೇಡುವೆ ದೇವ. ಸಮರದಿಂದ ಅಂದವ ಮಾಡೆನ್ನ ಬೇಡುವೆ ದೇವ. ಕದನವು ಬೇಡನಗೆ ಓ ದೇವ, ಕದನವು ಬೇಡನಗೆ. ಪರಮಾತ್ಮ, ಧರ್ಮನಂದನ, ಪರಮಾತ್ಮ, ಸಕಲ ಬಂಧು ಬಾಂಧವರನ್ನು ಪ್ರಜಾಕೋಟಿಯನ್ನು ಯುದ್ಧವೆಂಬ ಎಮ್ಮಾರಿಯ ಬಾಯಿಗೆ ತುತ್ತಾಗಿಸಿ ಕಲುಷಿತಿಯಾದ ಭರತ ಭೂಮಾತೆಯ ಶಿರದಲ್ಲಿ ಎಪ್ಪುಗಟ್ಟಿದ ರಕ್ತದ ಕಣಗಳನ್ನು ಅದಾವ ಜಲದಿಂದ ತೊಳೆದು ಪವಿತ್ರಗೊಳಿಸಲಿ ಹೇಳು ಕೃಷ್ಣ. ಧರ್ಮನ ಆದ್ದರಿಂದ ನೀನು ನಮ್ಮ ಸಂಧಾನಿಯಾಗಿ ಆ ದುರ್ಯೋಧನನ ಬಳಿಗೆ ಹೋಗಿ ಪುನಃ ಶಾಂತಿ ಸಂಧಾನಕ್ಕೆ ಸಮ್ಮತಿಸು ಪರಮಾತ್ಮ. ಧರ್ಮನಂದನ,
ಸತ್ಪುರುಷ ಹೃದಯ ಮಂದಿರ ದುಷ್ಟರ ದುರಾಚಾರಗಳಿಂದ ಅಪವಿತ್ರವಾಗಬಾರದೆಂಬ ಪವಿತ್ರವಾದ ಬೋಧನೆ ಇದು. ಧರ್ಮನಂದನ, ನಿನ್ನ ಮನದ ಅಭಿಪ್ರಾಯವೇನೋ ಧರ್ಮಸಮ್ಮತವಾದರೂ ಇದಕ್ಕೆ ನಿನ್ನ ಸಹೋದರರ ಅಭಿಮತ? ನಮ್ಮಗಳ ಅಭಿಮತವೇ ಹೆಣ್ಣಮತಿಯ ಗೌರವರ ಸೊಂದಿ ನಮಗೆ ಸಲ್ಲದು. ಹೆಣ್ಣಮತಿಯ ಗೌರವರ ಸೊಂದಿ ನಮಗೆ ಸಲ್ಲದು. ಅಂದ ಪಾಂಡು ಜನಕ ನಾಡ ವಂದಿಸಿ ಬೇಡುವೆ ನಿನಗೆ. ಅಂದ ಪಾಂಡು ಜನಕ ನಾಡ ವಂದಿಸಿ ಬೇಡುವೆ ನಿನಗೆ. ಅಂದಮತಿಯ ಗೌರವರ ಸೊಂದಿ ನಮಗೆ ಸಲ್ಲದು. ಸಂದಿ ನಮಗೆ ಸಲ್ಲದು. ಸಂದಿ ನಮಗೆ ಸಲ್ಲದು. ಶಿಕ್ಷ ಬೇಡು ದಕ್ಷ ರಾಜ್ಯ ಹವನಪ್ಪನ ಆಸ್ತಿಯೇ. ಶಿಕ್ಷ ಬೇಡು ದಕ್ಷ ರಾಜ್ಯ ಹವನಪ್ಪನ ಆಸ್ತಿಯೇ. ಸಮವಹಿಸಿ ದುಡಿದಿಹಲೆ ಒಪ್ಪಿದ ಕುರು ರಾಕ್ಷಸರ ಗರ್ಭ ಚೀಲ್ವೆ ಗದಯಳು. ಒಪ್ಪಿದ ಕುರು ರಾಕ್ಷಸರ ಗರ್ಭ ಚೀಲ್ವೆ ಗದಯಳು. ಹೆಣ್ಣಮತೆಯ ಗೌರವರ ಸಂದು ನಮಗೆ ಸಲ್ಲದು. ತಂದ ಪಾಂಡು ಜನಕ ನಾಡ ವಂದಿಸಿ ಬೇಡುವೆ ನಿನಗೆ. ತಂದೆ ಪಾಂಡು ಜನಕ ನಾಡ ವಂದಿಸಿ ಬೇಡುವೆ ನಿನಗೆ. ಹೆಣ್ಣಮತೆಯ ಗೌರವರ ಸಂದಿ ನಮಗೆ ಸಲ್ಲದು. ಸಂದಿ ನಮಗೆ ಸಲ್ಲದು. ಸಂದಿ ನಮಗೆ ಸಲ್ಲದು. ನಮ್ಮಗಳ ಅಭಿಮತಕ್ಕೆ ಅಗ್ರಜನ ಗೊಡ್ಡು ಧರ್ಮದ ಕಟ್ಟು ಬೃಹದಾಕಾರದ ಕೋಟೆಯಂತೆ ಭದ್ರವಾಗಿ ಬಳಸಿ ನಿಂತಿದೆ. ಅದನ್ನು ಭೇದಿಸಿ ಮುನ್ನುಗ್ಗೋಣವೆಂದರೆ ರೋಂತುವೆಂಬ ಪಾಶ ನಮ್ಮನ್ನು ಬಂಧಿಸಿದೆ. ಕೊಡಬೇಕು ನಮ್ಮ ಹೇಳಿ ಜನ್ಮವನ್ನು. ಓ ಭೀಮಸೇನ, ನೀನು ಸಂಧಿಗೆ ಸಮ್ಮತಿಸಿದಂತೆಯೇ ಇನ್ನು ಅರ್ಜುನ, ಇದಕ್ಕೆ ನಿನ್ನ ಅಭಿಮತ? ವಾಸುದೇವ, ಅಗ್ರಜನ ಮಾದರಿ ಅನುಮೋದಿಸಿ ನಮ್ಮನ್ನು ಏಕೆ ಸಜೀವವಾಗಿ ಕೊಲ್ಲುವಿ? ಆದಿಯಿಂದಲೂ ಅಪಮಾನ ಅಪಜಯ ಅನಿಷ್ಟಗಳೇ ನಮ್ಮಿಷ್ಟಗಳ ದೈವಗಳಾವು. ಆದಷ್ಟು ಬೇಗ ಅವುಗಳನ್ನು ತೊಲಗಿಸಿ ಮುಂಬರಲು ಪ್ರಯತ್ನಿಸಿದರೆ ಅಗ್ರಜನೆಂಬ ಮಮಕಾರದ ಪೆಟ್ಟು ನಮ್ಮನ್ನು ಮುಂಬರಲು ಬಿಡುತ್ತಿಲ್ಲ. ಚಚೆ, ಧಿಕ್ಕಾರವಿರಲಿ ನಮ್ಮ ಹೇಳಿ ಜನ್ಮಕ್ಕೆ. ಓ ಅರ್ಜುನ, ನೀನು ಸಹ ಸಂಧಿಗೆ ಸಮ್ಮತಿಸಿದಂತೆಯೇ ಇನ್ನು ಮಹಾ ಮೇಧಾವಿಗಳಾದ ನಕುಲ ಸಹದೇವರು ಅಗ್ರಜನ ಮಾತಿಗೆ ತಲೆಬಾಗುವರು. ತಂಗಿ ದೃಪದ ನರೇಂದ್ರ ನಂದಿನಿ, ಏಕಮ್ಮ ಏಕಮ್ಮ ಕಿಂದಳಾಗಿ ನಿಂತೆ. ನಿನ್ನ ಪತಿಗಳ ಅಭಿಪ್ರಾಯ ನಿನಗೂ ಧರ್ಮಸಮ್ಮತ ತಾನೆ? ಹೇಗೆ ಹೇಳಲಿ ಅಣ್ಣ, ಈ ನನ್ನ ಪತಿಗಳ ಅಭಿಪ್ರಾಯವನ್ನು ಧರ್ಮಸಮ್ಮತವೆಂದು ಹೇಗೆ ಹೇಳಲಿ? ಗುರುದ್ರೋಣ ಭೀಷ್ಮರಿರಲು ನನ್ನ ಪತಿಗಳೈವರೆದಿರು. ಗುರುದ್ರೋಣ ಭೀಷ್ಮರಿರಲು ನನ್ನ ಪತಿಗಳೈವರೆದಿರು. ಕರತಟ್ಟಿ ಕೇಗೆಯಿಂದೆರೆದು ತುರುವಿಗೆ ಕೈ ಚಾಚಿ ವಸ್ತ್ರಾಪಹರಣವಗೈದು. ಅಣ್ಣ, ಕರತಟ್ಟಿ ಕೇಗೆಯಿಂದೆರೆದು ತುರುವಿಗೆ ಕೈ ಚಾಚಿ ವಸ್ತ್ರಾಪಹರಣವಗೈದು. ಕೆತ್ತನೆಯ ಶಿಲೆಯಂತೆಲ್ಲ ಬೆತ್ತಲೆಯ ಮಾಡಲೆನಿಸಿದರು. ಕೆತ್ತನೆಯ ಶಿಲೆಯ ಕಲ್ಲ ಬೆತ್ತಲೆಯ ಮಾಡಲೆನಿಸಿದರು. ನೆರೆದಾಸಮಾನನದಿ ಜನಾರ್ದನ ವೇಣುಲೀಲ ಪ್ರವೀಣ ಕೃಷ್ಣ. ಹೇಗೆ ಹೇಳಲಿ ಅಣ್ಣ, ಈ ನನ್ನ ಪತಿಗಳ ಅಭಿಪ್ರಾಯವನ್ನು ಧರ್ಮಸಮ್ಮತವೆಂದು ಹೇಗೆ ಹೇಳಲಿ? ಧರ್ಮ ಧರ್ಮ ಧರ್ಮವೆಂದು ಧರ್ಮಕ್ಕೆ ಕಟ್ಟು ಬಿದ್ದು ಕೈ ಹಿಡಿದ ಪತ್ನಿಯನ್ನೇ ದ್ಯೂತಲ್ಪಣವಾಗಿ ಸೋತ ಧರ್ಮಪ್ರಭು ಇವರು ಇವರು ನನ್ನ ಪತಿ. ಇನ್ನು ಬಂಡಿ ಬಂಡಿ ಕೂಳನ್ ತಿನ್ನುತ್ತಿದ್ದ ಭಂಡ ಬಕನನ್ ಕೊಂದ ಮಹಾಧೋರ್ದಂಡ. ನಿನಗೇಕೆ ಬೇಕು ಈ ಗದಾದಂಡ? ಸ್ವಾಮಿ,
ಅದನ್ನು ಬಿಸಿಟು ಕೈಯಲ್ಲಿ ಸೌಟನ್ನು ಹಿಡಿದುಕೊಳ್ಳಿ. ಇನ್ನು ಪಾರ್ಥ, ಫಲ್ಗುಣ, ಕಿರೀಟಿ, ಧನಂಜಯ, ದಶನಾಮಾದಿ ಅರ್ಜುನ, ಪರಶುರನ್ನೇ ಹೋರಾಡಿ ಪಾಶುಪತಾಸ್ತನ ಪಡೆದ ಮಹಾವೀರ, ನಿನಗೇಕೆ ಬೇಕು ಈ ಗಾಂಧೀವ? ಸಾಕು ಸುಮ್ಮನಿರಿ. ಅದನ್ನು ಬಿಸಿಟು ಕೈಗಳಿಗೆ ಬಳೆ ತೊಟ್ಟುಕೊಳ್ಳಿ. ಅಣ್ಣ, ಇವರಾರೂ ನನ್ನ ಪತಿಗಳಲ್ಲ, ನನ್ನ ಪಾಲಿನ ಮೃತ್ಯು ಸ್ವರೂಪರು. ನನ್ನ ಪ್ರತಿಜ್ಞೆ ಈಡೇರಿಸಿಕೊಳ್ಳಬೇಕಾದ್ರೆ ನಾನೇ ರಣರಂಗದಲ್ಲಿ ರಣಮಾರಿಯಾಗಿ ಆ ನನ್ನ ವೈರಿಗಳನ್ನೆಲ್ಲ ನಾಶ ಮಾಡಿ ನನ್ನ ಸೇಡನ್ನು ತೀರಿಸಿಕೊಳ್ಳುವೆನು. ಇಲ್ಲವಾದರೆ ಅಗ್ನಿಯ ವರದಲ್ಲಿ ಜನಿಸಿದ ನಾನು ಅಗ್ನಿಯಲ್ಲಿಯೇ ಬಿದ್ದು ಸಾಯುವೆನು ಅಣ್ಣ. ಈಗ ಚೆನ್ನಾಯಿತು. ಸಹಜ ರೈವರ ಅಭಿಪ್ರಾಯವೇ ಒಂದು, ಈಕೆಯ ಅಭಿಪ್ರಾಯವೇ ಒಂದು, ಅಲ್ಲವೇ ಭೀಮಸೇನ? ಅದಕ್ಕೆ ನಾನೇನು ಮಾಡಲಿ? ನೀನೇನು ಮಾಡಿಯೇ? ಏಕೆ ಈಕೆಯ ಅಭಿಪ್ರಾಯ ಈಗ ಆಯ್ತಲ್ಲ ಎಂದು ಹೇಳಿದನಷ್ಟೇ. ಅವಳು ಹೇಳಿದ್ದನ್ನು ನೀನು ಕೇಳಿದೆಲ್ಲ ಬಿಡು. ಏಕೆ ನೀನು ಕೇಳಲಿಲ್ಲವೇ? ನಾನು ಕೇಳಿ ಅದರಿಂದ ಆಗುವ ಪ್ರಯೋಜನವೇನು ಕೃಷ್ಣ? ಪ್ರಯೋಜನವೋ ಅಪ್ರಯೋಜನವೋ ನನಗೊಂದು ತಿಳಿಯದೆಯ. ಒಟ್ಟಿನಲ್ಲಿ ಸತಿಯ ಅರ್ಥನಾದವನ್ನು ಆಲಿಸುವುದು ಪತಿಯಾದ ನಿನ್ನ ಕರ್ತವ್ಯವಲ್ಲವೇ? ಏಕೆ? ಇನ್ನುಳಿದ 4 ಅವಳ ಪತಿಗಳಲ್ಲವೇ? ಅವರೇ ಅದನ್ನು ಬಗೆಹರಿಸಲಿ. ಅದಕ್ಕೂ ಈ ಭೀಮನಿಗೂ ಯಾವ ವಿಧವಾದ ಸಂಬಂಧವೂ ಇಲ್ಲ. ಸಂಬಂಧವಿಲ್ಲ? ಅಬ್ಬಾ, ಸಂಬಂಧವಿಲ್ಲದೆಯೇ ಅಂದು ಕುರುಸಭೆಯಲ್ಲಿ ಬಂಡ ದುಶ್ಯಾಸನನ ಗುಂಡಿಗೆಯ ಬಿಸಿ ರಕ್ತದಿ ಮಡದಿ ಪಾಂಚಾಲಿಯ ಬಿಡುಮುಡಿಯ ಕಟ್ಟುವೆ ನೆನುತಂ ಗನಗದ ದಂಡದಿಂದ ಆ ದುರ್ಯೋಧನನ ತೊಡೆಯ ಪುಡಿಗೊಟ್ಟುವೆ ನೆನುತಂ ನುಡಿದೆಯೋ ಗಂಡುಗಲಿ ನೀನಂದು ಢಂಬದ ನುಡಿಗಳ ನುಡಿದು ಭಾವ ಮರೆತೆಯೋ ಮರೆತು ನಿದ್ರೆಯೊಳಿಯೋ ಹಿಡಿಂಬ ಮನೋಹರ ಅಡಗಲಿ ಕೂಹಕ ಕಂಠದ ಕರುಳಿರುವ ಬಿರುಡಿ ಕಣ್ಣೀರ ಕರೆಯದಿರುವಲ್ಲವೇ? ನಿನ್ನ ಕಂಬನಿಯ ಬದಲಾಗಿ ಹಾಗೆಯ ಎಣ್ಣೀರ ಕಣ್ಣಲ್ಲಿ ಶತಸಹಸ್ರ ಮಡಿ ಕಂಬನಿ ತರಿಸುವೆ. ಕಾಲನೇ ಕೌರವರ ಬೆಂಬಲವಾಗಿ ನಿಲ್ಲಲಿ. ಕಾಲಕ್ಕೆ ಕುರು ಸಮುದ್ರವ ಸೆಳೆದು ತರುವೆನ. ದುರ್ಯೋಧನ ದುಶ್ಯಾಸನೆಂಬ ದುಷ್ಟ ಕೀಟಗಳ ಬಾಗ್ಯದು ದುಶ್ಯಾಸನನ ಒಡಲ ಓತಕ್ಕೆ ದುರ್ಯೋಧನನ ತೊಡೆಯ ಕೃಪದ ಸುತೆ ಕಟ್ಟಿಸುವೆ ನಿನ್ನ ಬಿರುಮುಡಿಯ. ತೊಡದಿರು ವ್ಯತೆಯ ನರಕಮರ್ತನ ಕೇಳಿದೆಯಾ ಎನ್ನ ಬಿಮತ? ಪಾಂಡವರ ರಸಿಯ ಸುರ್ಬನು ಮುಟ್ಟಿದ ಚಂಡ ಕೌರವರ ಗುಂಡಿಗ ಸೇಳೆ. ಪಾಂಡವರ ರಸಿಯ ತುರುಬನು ಮುಟ್ಟಿದ ಚಂಡ ಕೌರವರ ಗುಂಡಿಗ ಸೇರಿ ಚಂಡ ಎಲುಬುಗಳ ತುಂಡರಿಸಿ ಚಂಡಿಗೌತನವ ಮಾಡಿಸುವೆ. ಚಂಡ ಎಲುಬುಗಳ ತುಂಡರಿಸಿ ಚಂಡಿಗೌತನವ ಮಾಡಿಸುವೆ. ಗರ್ವ ಕೋಟ ತನ್ವಯ
ಹೌದು ಜನಾರ್ದನ, ವಿಷ ಸರ್ಪಕ್ಕೆ ಹಾಲುಣಿಸಿ ಕರಿಕಿಳಿಸಿದರೆ ಅದರ ವಿಷವು ಅಮೃತವಾದೀತೆ. ಮರೆತ ಏಕೆ ದೇವ, ಹಿಂದೆ ನಮಗೆ ನಾನಾ ಕಷ್ಟ ಕ್ಲೇಶಗಳನ್ನು ತಂಡುಂಟು ಮಾಡಿದ ಆ ಪಾಷಾಂಡರೊಡನೆ ನಮಗೆ ಸಂಧಿ. ಫಲಾಕ್ಷಣಂ ಮೆಚ್ಚಿಸಿ ಪಡೆದನೆ ಪಾಶುಪತಾಸ್ತ್ರವಂ. ಫಲಾಕ್ಷಣಂ ಮೆಚ್ಚಿಸಿ ಪಡೆದನೆ ಪಾಶುಪತಾಸ್ತ್ರವಂ. ವಿಧ ವಿಧಸ್ತ್ರ ಪ್ರಯೋಗದಿ ಗಳಿಸಿಹೆನು ನಾಂ ವಿಜಯನೆಂಬ ಪೆಸರ. ಹರಿಗಳ ತಗೈಯಲ್ ಅಮಿತೋತ್ಸಾಹದಿಂದಿಹ. ಹರಿಗಳ ತಗೈಯಲ್ ಅಮಿತೋತ್ಸಾಹದಿಂದಿಹ. ಅನುಜರ ಈ ಪರಿಲೋಯಿಪುದು ತರವೆ ಧರ್ಮ ಜಗೆ. ಕೃಷ್ಣ ವಾಸುದೇವ, ಮುಖ್ಯವಾಗಿ ಪಾಂಡವರ ಕೀರ್ತಿ ಪ್ರತಿಷ್ಠೆಗಳು ಆ ಚಂದ್ರಾರ್ಕವಾಗಿ ಉಳಿಯಬೇಕಾದರೆ ನಾವೀ ಸಂಧಿಯನ್ನು ನಿರಾಕರಿಸಲೇಬೇಕು. ಯುದ್ಧವು ನಡೆದೇ ತೀರಬೇಕು. ಅರ್ಜುನ ಅರ್ಜುನ ಪಾಂಚಾಲಿ, ಧರ್ಮನಂದನ, ಪರಮಾತ್ಮ, ನಿನ್ನ ಸಹೋದರರು ಭ್ರಾತೃ ಎಂಬ ಮಮಕಾರದಲ್ಲಿ ಬಹಿರಂಗದಲ್ಲಿ ನಿನ್ನ ಮಾತಿಗೆ ತಲೆಬಾಗಿದರು. ಅವರ ಅಂತರಂಗದಲ್ಲಿ ಸೇಡಿನ ಜ್ವಾಲೆ ದಗದಗನೆ ಹತ್ತಿ ಉರಿಯಲಾರಂಭಿಸಿದೆ. ಅದನ್ನು ದಮನ ಮಾಡುವ ಶಕ್ತಿ ಇಲ್ಲದೆ ಈ ರೀತಿ ತವಕ ಪಡುತ್ತಿರುವರು. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಯಾವ ನಿರ್ಧಾರವನ್ನು ಕೈಗೊಳ್ಳುವೆ ಧರ್ಮನಂದನ? ಪರಮಾತ್ಮ, ಧರ್ಮನಂದನ, ಹರಿ ಸಾರ್ವಭೌಮ ನಿನ್ನ ಮೊರೆಯಿಟ್ಟು ಬೇಡುವೆನು ಕರುಣದಿಂಪಾಲಿದೆಯ ಕೃಷ್ಣ. ಪರಮಾತ್ಮ, ಧರ್ಮನಂದನ, ಹರಿ ಸಾರ್ವಭೌಮ ನಿನ್ನ ಮೊರೆಯಿಟ್ಟು ಬೇಡುವೆನು ಕರುಣದಿಂಪಾಲಿದೆಯ ಕೃಷ್ಣ. ಪರಮಾತ್ಮ, ಧರ್ಮನಂದನ, ಕಾನನದ ವಾಸದೋಳು ಏನೆಲ್ಲ ಅನುಭವಿಸಿದೆವೋ. ಪರಮಾತ್ಮ, ಧರ್ಮನಂದನ, ಕಾನನದ ವಾಸದೋಳು ಏನೆಲ್ಲ ಅನುಭವಿಸಿದೆವೋ. ಸ್ವಾನಗೂ ಬೇಡ ತಂದೆ ಈ ಪರಿಯ ದೈನ್ಯತೆಯೋ. ಸ್ವಾನಗೂ ಬೇಡ ತಂದೆ ಈ ಪರಿಯ ದೈನ್ಯತೆಯೋ. ಹರಿ ಸಾರ್ವಭೌಮ ನಿನ್ನೋಳ್ ಮೊರೆಯಿಟ್ಟು ಬೇಡುವೆನು ಕರುಣದಿಂಪಾಲಿಸೆಯ ಕೃಷ್ಣ. ಪರಮಾತ್ಮ, ಧರ್ಮನಂದನ, ಮರು ಜನ್ಮ ನೀಡಿದರೆ ನನಗೆ ನರ ಜನ್ಮ ಬೇಡವಯ್ಯ. ಮರು ಜನ್ಮ ನೀಡಿದರೆ ನನಗೆ ನರ ಜನ್ಮ ಬೇಡವಯ್ಯ. ನರ ಜನ್ಮ ನೀಡಿದರು ಬೇಡಗಿರಿ ಅಣ್ಣನ ಸ್ಥಾನ. ನರ ಜನ್ಮ ನೀಡಿದರು ಬೇಡಗಿರಿ ಅಣ್ಣನ ಸ್ಥಾನ. ಹರಿ ಸಾರ್ವಭೌಮ ನಿನ್ನೋಳ್ ಮೊರೆಯಿಟ್ಟು ಬೇಡುವೆನು ಕರುಣದಿಂಪಾಲಿಸೆಯ ಕೃಷ್ಣ. ಪರಮಾತ್ಮ, ನನ್ನ ಬುದ್ಧಿಗೆ ಮಂಕು ಕವಿದಂತಾಗಿದೆ. ನನ್ನ ಸಮಸ್ತ ವಿಚಾರವನ್ನು ಅರಿತ ಪ್ರಭು ನೀನು.
ನಿನ್ನ ಚಿತ್ತವಿದ್ದಂತೆ ಮಾಡು ಮುಕುಂದ. ಧರ್ಮನಂದನ, ಧರ್ಮನಂದನ, ನಿನ್ನ ಮನದ ನೆಮ್ಮದಿಗಾದರೂ ಈ ಸಂಧಿಯು ನಡೆಯಲೇಬೇಕು. ಭೀಮಾರ್ಜುನರ ಸೇಡಿನ ಜ್ವಾಲೆ ಆರಲೇಬೇಕು. ತಂಗಿ ದೃಪದ ನರೇಂದ್ರ ನಂದಿಯ ಕಣ್ಣೀರ ಕಾಲುವೆ ಬತ್ತಿ ಹೋಗಲೇಬೇಕು. ಈ ಸಂಧಿಯಿಂದಲೇ ಸರ್ವರಿಗೂ ಕ್ಷೇಮ. ಈ ಸಂಧಿಗಾಗಿಯೇ ನಾಳಿನ ಕುರುಸಭೆ. ಪರಮಾತ್ಮ ನಿನ್ನಿಷ್ಟದಂತೆಯೇ ಆಗಲಿ. ಅಣ್ಣ, ಸಹೋದರಿ, ನನ್ನ ಪತಿಗಳ ಮಾತನ್ನು ಕೇಳಿಕೊಂಡು ಶಾಂತಿಗೆ ಮನಗೊಡದೆ ಯುದ್ಧವನ್ನೇ ಸಂಕಲ್ಪಿಸಿಕೊಂಡು ಬರಬೇಕೆಂದು ನಿನ್ನಲ್ಲಿ ಸೆರಗೋಟಿ ಬೇಡಿಕೊಳ್ಳುವೆನು ಅಣ್ಣ. ಸಹೋದರಿ, ಚಿಂತೆ ಪಡದಿರು ನೀ, ಶಾಂತಿಯ ತಾಳೆ ಸದಯೇ ನಿನ್ನಯ ಮನದಿ ಚಿಂತೆ ಪಡದಿರು ನೀ. ಸಹೋದರಿ, ಚಿಂತೆ ಪಡದಿರು ನೀ, ಶಾಂತಿಯ ತಾಳೆ ಸದಯೇ ನಿನ್ನಯ ಮನದಿ ಚಿಂತೆ ಪಡದಿರು ನೀ. ವ್ಯಾಕುಲ ಪಡಲೇಕೆ ಮೃದು ಹೃದಯಳೆ ನೀನು, ಮರೆವನೆ ನಿಮ್ಮನು ಪುರವೈರಿ. ಮರೆಯುವುದಿಲ್ಲ ಅಣ್ಣ. ವ್ಯಾಕುಲ ಪಡಲೇಕೆ ಮೃದು ಹೃದಯಳೆ ನೀನು, ಮರೆವನೆ ನಿಮ್ಮನು ಪುರವೈರಿ. ನಿನಸು ನಗುತ್ತಿಯೇ ಎನ್ನ ಮನಕ್ಕೆ ಶಾಂತಿ. ನಿಜವೇ ಅಣ್ಣ? ನೀನಸು ನಗುತ್ತಿಯೇ ಎನ್ನ ಮನಕ್ಕೆ ಶಾಂತಿ, ನಿಮ್ಮ ಏಳಿಗೆಗಾಗಿಯೇ ಮರೆತಿಹ ವಿಶ್ರಾಂತಿ. ನಿಮ್ಮ ಏಳಿಗೆಗಾಗಿಯೇ ಮರೆತಿಹ ವಿಶ್ರಾಂತಿ. ವಿಜಯ ನಿಮಗಿಂದು ಒದಗಿ ಬಂದಿರುವುದು, ಚಿಂತೆ ಪಡದೆ ನಿಶ್ಚಿಂತೆ ಎಂದಿರು. ವಿಜಯ ನಿಮಗಿಂದು ಒದಗಿ ಬಂದಿರುವುದು, ಚಿಂತೆ ಪಡದೆ ನಿಶ್ಚಿಂತೆ ಎಂದಿರು. ಚಿಂತೆ ಪಡದಿರು ನೀ, ಶಾಂತಿಯ ತಾಳೆ ಸದಯೇ ನಿನ್ನಯ ಮನದಿ ಚಿಂತೆ ಪಡದಿರು ನೀ. ಮದಿಸಿದ ಕೌರವನ ಮೂಲವ ಸಂಹರಿಸಿ, ಪಾಂಡವ ಕೀರ್ತಿಯ ಮುಗಿಲಲ್ಲಿ ಮೆರೆಸಿ. ಸಹೋದರಿ, ಮದಿಸಿದ ಕೌರವನ ಮೂಲವ ಸಂಹರಿಸಿ, ಪಾಂಡವ ಕೀರ್ತಿಯ ಮುಗಿಲಲ್ಲಿ ಮೆರೆಸಿ. ನಿನ್ನಯ ಮನದ ಬೇಗೆಯನು ನಂದಿಸಿ, ನಿನ್ನಯ ಮನದ ಬೇಗೆಯನು ನಂದಿಸಿ. ಸರ್ಪಲಾಂಛನನ ದರ್ಪ ಮುರಿಯುವೆ, ಕಪಿ ಧ್ವಜದ ದಿಗ್ವಿಜಯದ ಮೆರೆಸುವೆ. ಸರ್ಪಲಾಂಛನನ ದರ್ಪ ಮುರಿಯುವೆ, ಕಪಿ ಧ್ವಜದ ದಿಗ್ವಿಜಯದ ಮೆರೆಸುವೆ. ಚಿಂತೆ ಪಡದಿರು ನೀ, ಶಾಂತಿಯ ತಾಳೆ ಸದಯೇ ನಿನ್ನಯ ಮನದಿ ಚಿಂತೆ ಪಡದಿರು ನೀ. ಮನದೊಳು ಚಿಂತೆ ಪಡದಿರು ನೀ, ಸದಯಳ ಚಿಂತೆ ಪಡದಿರು ನೀ. ಸಹೋದರಿ ಅಗ್ನಿಸುತೆ, ಅಣ್ಣ, ಚಿಂತಿಸಬೇಡ. ನಾನು ಈಗಲೇ ದುರ್ಯೋಧನನ ಆ ಸ್ಥಾನಕ್ಕೆ ತೆರಳಿ ಸರ್ವ ಪ್ರಕಾರಗಳಿಂದಲೂ ಆತನ ಕೋಪವನ್ನು ಕೆರಳಿಸಿ ಯುದ್ಧಕ್ಕೆ ಸಿದ್ಧ ಮಾಡಿಕೊಂಡೇ ಬರುವೆನು. ಇನ್ನು ನಿನ್ನ ಪತಿಗಳಾದ ಭೀಮಾರ್ಜುನರನ್ನು ತಿದ್ದಿಕೊಳ್ಳುವ ಭಾರ ನಿನ್ನದು.
ನಾನಿನ್ನು ಬರಲೇ ಸಹೋದರಿ. ಅಣ್ಣ